ಮದುವೆ ಮಾಡಿ ಕೊಟ್ಟರು ಜಮಾಲಗನಿಗೆ ಬಂದೆ ಅಲ್ಲಮ್ಮನಾಗೆ ಎನ್ನ ಮದುವೆ ಮಾಡಿ ಕೊಟ್ಟರು ಜಮಾಲಗನಿಗೆ ಹುಟ್ಟೆ ಬಂದೆ ಅರಿಸತ್ತೆ ನಾನೇ ನನ್ನ ಮದುವೆ ಮಾಡಿ ಕೊಟ್ಟರು ಜಮಾಲಗನಿಗೆ ಹುಟ್ಟೆ ಬಂದೆ ಅಲ್ಲಮ್ಮನಾಗೆ ಎನ್ನ ಮದುವೆ ಮಾಡಿ ಕೊಟ್ಟರು ಜಮಾಲಗನಿಗೆ ಎನ್ನ ತಂದೆ ರಾಜ ಎನ್ನ ತಾಯಿ ಭೋಗಾವತಿ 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 ಅವರವ ಪತಿಯ ಸೇವೆ ಮಾಡುತ್ತ ನನಗೆ ಅವರವ ಪತಿಯ ಸೇವೆ ಮಾಡುತ್ತ ನನಗೆ ಬಂದೆ ಅಲ್ಲಮ್ಮನಾಗೆ ಎನ್ನ ಮದುವೆಯ ಮಾಡಿ ಕೊಟ್ಟರು ಜಮಾಲಗನಿಗೆ ಸರಪಿನ ಸಿಂಧಿಯ ಮಾಡೆ ಮರಳಿನ ಕಾಡ ಮಾಡೆ ಸರಪಿನ ಸಿಂಧಿಯ ಮಾಡಿ ಮರಳಿನ ಕಾಡ ಮಾಡಿ ಹಾವಿನ ಸಿಂಧಿಯ ಮಾಡೆ ಮುಸಗಿನ ಕಾಡ ಮಾಡೆ ಹಾವಿನ ಸಿಂಧಿಯ ಮಾಡಿ ಮುಸಗಿನ ಕಾಡ ಮಾಡಿ ನೇರ ಕಾಂಬನಾಗಿ ನಡೆದಳ ಪದೇಲೆ ನೇರ ಕಾಂಬನಾಗಿ ನಡೆದಳ ಪದೇಲೆ ಹೊಟ್ಟೆಯ ಬಂದೆ ಅಲ್ಲಮ್ಮನಾಗೆ ಎನ್ನ ಮದುವೆಯ ಮಾಡಿ ಕೊಟ್ಟರು ಜಮಾಲಗನಿಗೆ ಹೋದಳಲ್ಲ ನದಿಯ ಬಲ್ಲೆ ಜೋಡ ಮೇಣ ಆಡ್ಯಾವಲೆ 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 ಮದುವೆಯ ಮಾಡಿ ಕೊಟ್ಟರು ಜಮಾಲಗನಿಗೆ ಹೋದಳಲ್ಲ ನದಿಯ ಬಲ್ಲೆ ಜೋಡ ಮೇಣ ಆಡ್ಯಾವಲೆ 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 ದೇಶ ಹೋಯ್ತು ಅದರ ಮೇಲೆ ಬಡವಳಿತ ಭೂಮಿಯ ಮೇಲೆ ದೇಶ ಹೋಯ್ತು ಅದರ ಮೇಲೆ ಬಡವಳಿತ ಭೂಮಿಯ ಮೇಲೆ ಪ್ರಿಯ ಬಂದೆ ಅಲ್ಲಮ್ಮನಾಗಿ ನನ್ನ ಮದುವೆಯ ಮಾಡಿ ಕೊಟ್ಟರು ಜಮಾಲಗನಿಗೆ ಬಡವಳಿತ ಭೂಮಿಯ ಮೇಲೆ ಸಿಟ್ಟನಾದ ದೇವಾಲೆ ಬಡವಳಿತ ಭೂಮಿಯ ಮೇಲೆ ಸಿಟ್ಟನಾದ ದೇವಾಲಲ್ಲಿ ಬಡವಳಿತ ಧರಣಿಯ ಮೇಲೆ ಬಡವಳಿತ ಧರಣಿಯ ಮೇಲೆ ಸಿಟ್ಟನಾದ ದೇವಾಲೆ ಬಡವಳಿತ ಧರಣಿಯ ಮೇಲೆ ಸಿಟ್ಟನಾದ ದೇವಾಲಲ್ಲಿ ತಪ ಮಾಪ ಮಾಡಾಳಲೆ ಪತಿಯ ಬಲ ನಡೆದಾಳಲೆ ತಪ ಮನಾಗೆ ನನ್ನ ಮದುವೆಯ ಮಾಡಿ ಕೊಟ್ಟರು ಜಮಾಲಗನಿಗೆ
ಮಾತು ನಿಷ್ಫಲವಾಯಿತು. ಇರಲಿ, ಇದೊಂದು ಮಾತು ನನ್ನ ಪತಿದೇವರ ಪಾದ ಕ್ಷಮಾಪಣೆ ಕೇಳುವೆನು. ನಮೋ ನಮಃ ಪತಿದೇವರ ಭ್ರಷ್ಟ ಮುಂದೆ ಮುಟ್ಟಬೇಡ ನನ್ನ ಪವಿತ್ರವಾದ ಪಾದವನ್ನು. ನನ್ನ ಪವಿತ್ರವಾದ ಪಾದವನ್ನು ಮುಟ್ಟಿ ಯಾವ ಪಾಪಕ್ಕೆ ಗುರಿಯಾಗುವೆ? ಏನು ಪತಿದೇವ? ಊರ ಮುಂದಿನ ಬಾವಿ ಯಾರ ತೋಲಿವನೇನು? ಕಾಲು ಜಾರಿದರೆ ಕೈಲಾಸಮ್ಮ, ಮನವು ಜಾರಿದರೆ ವನವಾಸಮ್ಮ. ಮಗಳೇ ಮಗಳೇ ಆ ಏನು ರೇಣುಕ? ಏನು ಪತಿದೇವ? ಸುಜ್ಞಾನಿ ಅಂತ ಇರುವ ನೀನು ಅಜ್ಞಾನಿಯಾಗಿ ಕುಳಿತರೆ ಮುಂದಿನ ಆಲೋಚನೆ ನಾನೇನು ಹೇಳಲಿ? ಏನಾಯ್ತು ಪತಿದೇವ? ಏನು ರೇಣುಕ? ಏನು ಪತಿದೇವ? ಸತ್ಯನೇ ದೇವರು, ಹೌದು ಸತ್ಯ ಪತಿದೇವ. ಹಿಂಸೆಗಳೇ ಮಾನವನ ನೇಮ. ಹೌದು ಪತಿದೇವ. ಸತ್ಯ ಎಂಬ ತಂತಿಯನ್ನು ನುಡಿಯಬೇಕಾದರೆ ಶಾಂತಿ ಎಂಬ ಕೋಲನ್ನು ಆಧಾರವಾಗಿಟ್ಟುಕೊಂಡು ಸುಖ ಬಂದಾಗ ಹಿಕ್ಕುವುದು, ದುಃಖ ಬಂದಾಗ ಕುಕ್ಕುವುದು. ಇದು ಅಜ್ಞಾನಿಗಳ ಲಕ್ಷಣ. ಏನು ರೇಣುಕ? ಎಲ್ಲೆನೆಂದು ನೀರು ಗೈದರೆ ನಿನ್ನ ಮಡಕೆಯ ಬುದ್ಧಿಯ ಮೇಲೆ ನೀರಿರುತ್ತೆ. ಏನು ರೇಣುಕ? ಏನು ಪತಿದೇವ? ನಿನ್ನನ್ನು ಏನು ಮಾಡಲಿ? ಕಡಿಯಲು ಅಥವಾ ಸುಡಲು ಅಥವಾ ಕರ್ಗಸದಿಂದ ಕೈಯಲು ನಿನ್ನ ಶರೀರವನ್ನೇ ಸರ್ರನೆ ಸೀಳಿಸೋದಕ್ಕೆ. ನನ್ನ ಪೂಜಾಕ್ಕೆ ನಿಷ್ಫಲವನ್ನು ಮಾಡಿಬಿಟ್ಟೆ. ನನ್ನ ಪೂಜಾ ಸಾಮಗ್ರಿಗಳನ್ನು ಹದ್ದು ಹಕ್ಕಿಗಳ ಪಾಲು ಮಾಡಿದೆ. ನಿನ್ನ ಮೈಯಲ್ಲಿ ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ಏನು ಮಾಡಲಿ ಎಲ್ಲಿ ಹೋಗಲಿ? ನನ್ನ ಪತಿದೇವರಿಗೆ ಎಷ್ಟೊಂದು ಹೇಳಿದರೂ ಕರುಣೆ ಬರಲಿಲ್ಲ. ಏನು ರೇಣುಕ? ಎಲೆ ಭ್ರಷ್ಟ ಮುಂದೆ, ನಿನ್ನ ಕಡಲು ಸುಡಲು ಕರೆಯುವುದು ಸರ್ವನ ಶಿವ ಕಡಲು, ನಿನ್ನ ಹೃದಯವನ್ನು ಸರ್ವನ ಶಿವ ಕಡಲು ಎಂದು ಶಾಪ ಕೊಟ್ಟರು.